ನನ್ನ ಮಗಳಿಗೆ ಹೀರೋಯಿನ್ ಇದ್ದಾಗಿದೆ ಸರ್. ನನ್ನ ಮಗಳು ನನ್ನ ಏನ್ ಸರ್ ಯಾವ್ದ್ರಲ್ಲಿ ಏನ್ ಕಡಿಮೆ ಮಾಡಿಲ್ಲ ಸರ್, ಆಟೋ ಡ್ರೈವರ್ ಮಗಳಂಗೆ ಕಾಣಿಸ್ತಾ ಇಲ್ಲ, ಅವಳು ಆಫೀಸರ್ ಮಗಳ ಸಾಕಿದೀನಿ ಸರ್, ನನ್ನ ಮಗಳನ್ನ ನನ್ನ ಮಗಳಿಗೆ ಇನ್ನ ಆ ಹುಡುಗಿರ್ಗೂ ಆಗ್ಬಾರ್ದು ಸರ್, ತಪ್ಪಿಗೆ ಇರ್ತಾ ಇಲ್ಲ ನನ್ನ ಮಗಳು. ಅಮ್ಮ ಅಮ್ಮ ಅಂತ ಕೂಗಿ ನಿನ್ಗೆ ಎಲ್ಲ ಓಡಾಡ್ತಿದ್ಲು ನನ್ನ ಮಗಳು, ಇವತ್ತಿಲ್ದಂಗ ನನ್ನ ಮಗಳು ಊರೆಲ್ಲ ಓಡಾಡ್ಗ ತಿರುಗಾಡ್ತಾ ಇರ್ತೀವಿ ಸರ್, ನನ್ನ ಮಗಳು ಗೊತ್ತ ಸರ್ ಬಹಳ ಚೆನ್ನಾಗಿ ಸಾಕಿದ್ದೆ ನನ್ನ ಮಗಳ, ಅಷ್ಟು ಚೆನ್ನಾಗಿ ಸಾಕಿದ್ದೆ, ಯಾರು ನನ್ನ ಮಗಳು ಕೆಟ್ಟ ಅಂತ ಹೇಳ್ತಿರಲಿಲ್ಲ ಸರ್. ಅವನೇನು ಮಾತ್ರೆ ಕೊಡಿಸ್ಬಿಟ್ಟು ಅಲ್ಲೇ ಅಂಗಡಿಲಿ ಇದ್ರ ಹತ್ರ ಕಂಪ್ಯೂಟರ್ ಸೆಂಟರ್ ಹತ್ರ ಗೊಬ್ಬರದ ಅಂಗಡಿಗಳಿದೆ ಅಲ್ಲೆಲ್ಲ ಮಾತ್ರೆ ತೆಗೆದು ಕೊಟ್ಬಿಟ್ಟಿದ್ದಾನೆ, ಮಾತ್ರೆ ತೆಗೆದುಕೊಟ್ಟು ಕೇಳಿದೆ ನಾನು ಯಾಕವ ಹಿಂಗೆ ಮಾಡ್ಕೊಂಡೆ ಅಂತ. ನಾವು ಏನು ಮಾತ್ರೆ ತಿಂದಿದ್ದೆ ಹೇಳುವಂತ ಇಲ್ಲಿ ಅಷ್ಟೊತ್ತಿಗೆ ಶನಿವಾರ ಸಾಯಂಕಾಲ ನಾನು ಇರಲಿಲ್ಲ. ನನ್ನ ಮಗಳು ಮೊನ್ನೆ ಶನಿವಾರ ದಿವಸ ಕಾಳಿನ ಮಾತ್ರೆ ತಗೊಂಡು ತೀರೋಗ್ಬಿಟ್ಲು. ಏನಾಗಿತ್ತು ಅಂದರೆ ಒಂದು ಹುಡುಗನ ಲವ್ ಮಾಡ್ತಿದ್ದ ಅಂತ, ಲವ್ ಮಾಡ್ತಿದ್ದ ಹುಡುಗ, ನಮ್ಮ ಹುಡುಗಿ ಲವ್ ಟಾರ್ಚರ್ ಕೊಟ್ಟು ನನ್ನ ಮಗಳಿಗೆ ಅವನಿಂದನೇ ಸಾಯಿಸ್ಬಿಟ್ಟು ಮಾತ್ರೆ ಎಲ್ಲ ಕುಡಿಸಿ ಅವನೇ ಸಾಯಿಸ್ಬಿಟ್ಟನ ಸರ್. ಲವ್ ಮಾಡ್ತಿದ್ದ ಹುಡುಗ ಅವನು ಇಲ್ಲಿ ಡೋರ್ ಅಂಗಡಿಯಲ್ಲಿ ಇಟ್ಕೊಂಡಿದ್ದಾನೆ ಅಲ್ಲಿ, ಅವನು ಬೇರೆ ಕನಕಪುರದವನವನು, ಕನಕಪುರದಿಂದ ಬಂದು ಅಲ್ಲಿ ಏನೋ ಅಲ್ಲಿ ಒಂದು ಏನೋ ಮರ್ಡರ್ ಮಾಡಿಬಿಟ್ಟು ಅಲ್ಲಿಂದ ಬಂದು ಇಲ್ಲಿ ಡೋರ್ ಅಂಗಡಿ ಇಟ್ಕೊಂಡು ಇಲ್ಲಿ ಬಾಡಿಗೆ ತಗೊಂಡು ಡೋರ್ ಅಂಗಡಿ ಇಟ್ಕೊಂಡಿದ್ದ. ಇನ್ನು ಒಬ್ಳು ಮದುವೆ ಆಗಿಬಿಟ್ಟು ಪುನಃ ಅವಳು ಪ್ರೆಗ್ನೆಂಟ್ ಆಗಿ ಅವಳು ಬಿಟ್ಟು ಇನ್ನೊಂದು ಹುಡುಗಿ ಮದುವೆ ಆಗಿ ಅವಳಿಗೊಂದು ಮಗು ಇದೆ, ಗಂಡ ಹೆಂಡತಿ ಎಲ್ಲ ಇಲ್ಲಿ ಮನೆಯೂ ಮಾಡ್ಕೊಂಡಿದ್ದಾನೆ. ನನ್ನ ಮಗಳು ಸ್ಕೂಲ್ಗೆ ಹೋಯ್ತಿದ್ಲು, ಹೋಯ್ತಾ ಬತ್ತಿದ್ದಿಲ್ಲ ಚಿಕ್ಕ ಹುಡುಗಿ ನನ್ನ ಮಗಳು ಸ್ಕೂಲ್ಗೆ ಹೋಯ್ತಿದ್ಲು. ಅದು ಹೇಗೆ ಮೋಡಿ ಮಾಡಿದ್ನ ಏನೋ ಗೊತ್ತಿಲ್ಲ, ನನ್ನ ಮಗಳನ್ನ ಬಿಳಿಸ್ಕೊಂಡು ನನ್ನನ್ನು ಲವ್ ಮಾಡಬೇಕು, ನೀನು ಬೇರೆ ಯಾರನ್ನೂ ಮದುವೆ ಆಗಿಲ್ಲ, ನಾನು ಹೇಳಿದ ಜಾಗಕ್ಕೆ ಬರಬೇಕು, ನಾನು ಹೇಳ್ದಾಗೆಲ್ಲ ಫೋನ್ ಮಾಡಬೇಕು ಅಂತ ಎಲ್ಲ ಸುಮ್ಮನೆ ಹಿಂಸೆ ಕೊಟ್ಟು ಟಾರ್ಚರ್ ಕೊಟ್ಟ. ಇಲ್ಲ ಇದಾಗಿ ಸುಮ್ಮನೆ 4 ವರ್ಷದಿಂದ ಗಲಾಟೆ ಆಗಿತ್ತು. ನಾವು ಎರಡು ಮೂರು ಬಾರಿ ಅವನ್ನ ಹೋಗಿ ಹೇಳಿದ್ವಿ, ವಾರ್ನಿಂಗ್ ಮಾಡಿದ್ವಿ, ಗಲಾಟೆ ಎಲ್ಲ ಮಾಡಿದ್ವಿ, ಅವನಿಗೆ ಹೊಡೆದೆಲ್ಲ ಹೇಳಿದ್ವಿ. ಅವನು ಅದೇ ಒಂದು ಇದು ಇಟ್ಕೊಂಡು 4 ವರ್ಷದಿಂದ ನನ್ನ ಮಗಳು ನಮಗೇನು ಹೇಳಿಲ್ಲ, ನಮ್ಮ ಜೊತೆಲಿ ಹಿಂಗೆ ಮಾಡ್ತಾನೆ ಹಿಂಗೆ ಮಾಡ್ತಾನೆ ಹಿಂಗೆ ಟಾರ್ಚರ್ ಕೊಡ್ತಾನೆ ಅಂತ ನಮಗೆ ಹೇಳಿಲ್ಲ. ಮನಸ್ಸಲ್ಲೇ ಇಟ್ಕೊಬಿಟ್ಟು ಅವಳು ಇದಾಗಿ ಈಗ ಮೊನ್ನೆ ಶನಿವಾರ ದಿನ ಇದಕ್ಕೆ ಸೇರ್ಕೊಂಡಿದ್ಲು, ಅಲ್ಲಿಗೆ ಕಂಪ್ಯೂಟರ್ ಕ್ಲಾಸಿಗೆ ಸೇರ್ಕೊಂಡಿದ್ಲು. ಅಲ್ಲಿಗೆ 1 ವರ್ಷದಿಂದ ಸೇರ್ಕೊಂಡಿದ್ಲು, ಹೋಯ್ತಾ ಇದ್ಲು ಬರ್ತಾ ಇದ್ಲು ಕಂಪ್ಯೂಟರ್ ಕ್ಲಾಸ್ಗೆ. ಮೊನ್ನೆ ಶನಿವಾರ ದಿವಸ ಕಂಪ್ಯೂಟರ್ ಕ್ಲಾಸು ಇದಾಗಿದೆ ನಿಮ್ಮದು, ನಿಮ್ಗೆ ರಿಪೋರ್ಟ್ ಕೊಡ್ತೀವಿ 250 ರೂಪಾಯಿ ಕಟ್ಬಿಟ್ಟು ಹೋಗಿ ಬಂದು ರಿಪೋರ್ಟ್ ಇಸ್ಕೊಳ್ಳಿ ಅಂತಂದ್ಬಿಟ್ಟು ಹೇಳಿದರು. ಅವಳು ದುಡ್ಡು ಕಟ್ಟಕ್ಕೆ 250 ರೂಪಾಯಿ ದುಡ್ಡು ಕಟ್ಬಿಟ್ಟು ಬರೋಕ್ಕಂತ ಹೋಗಿದ್ದು, ಇದನ್ನು ರಿಪೋರ್ಟ್ನ ನಿಮ್ಗೆ ಮನೆಗೆ ಕಳಿಸ್ತೀವಿ ಹೋಗಿ ಅಂತ ಕಳಿಸಿದ್ದು. ಅವಳ ಫ್ರೆಂಡ್ ಹತ್ರ ಮೇಘನ ಅಂತ ಹುಡುಗಿ, ಅವಳ ಫ್ರೆಂಡ್ ಹತ್ರ ಫೋನ್ ಇಸ್ಕೊಂಡು ಅಲ್ಲೇ 1.5 ಗಂಟೆ ಟೈಮ್ ಮಾತಾಡಲಂತೆ. ಏನು ಮಾತಾಡಲೋ ಗೊತ್ತಿಲ್ಲ, ಅವ್ನ ಫೋನಲ್ಲಿ ಅವನ ಫೋನ್ಗೆ ಮಾಡಿ ಏನೋ ಮಾತಾಡಿದಾಳು ಅವ್ರ ಫ್ರೆಂಡ್ ಫೋನಲ್ಲಿ. ಆಗ ಅವಳು ಅಲ್ಲಿ ಒಂದು ಹದಿನೈದು ದಿನದಿಂದ ಹಿಂದೆ ಹುಡುಗ ಬಂದಿದ್ದ, ನಾವು ಹುಡುಗನ ಮಳವಳ್ಳಿಯಿಂದ ಹುಡುಗ ಬಂದಿದ್ದ, ಅವಳಿಗೆ ತೋರಿಸ್ತೀವಿ ಒಪ್ಕೊಂಡು ಎಲ್ಲ ಚೆನ್ನಾಗಿಲ್ಲ, ನಾನು ಮದುವೆ ಮಾಡ್ಕೊತೀನಪ್ಪ ಅಂತ ಒಪ್ಕೊಂಡು ಭಾಳ ಖುಷಿಯಾಗಿದ್ಲು. ಇವನು ಅದನ್ನು ತಿಳ್ಕೊಬಿಟ್ಟು ಹುಡುಗ ಬಂದಿರೋದನ್ನ ತಿಳ್ಕೊಬಿಟ್ಟು ಅವಳಿಗೆ ಟಾರ್ಚರ್ ಕೊಟ್ಟು ನನಗೆ ನೀನು ಹೇಳ್ತಾ ಇದ್ರು ನೀನು ಕೇಳ್ತಾ ಇಲ್ಲ, ನಾನು ಬೇರೆಯವ್ನ ಮದುವೆ ಆದರೆ ಬೇರೆಯವ್ನ ಇದಾಡ್ದೆ, ನಾನು ಮಾತ್ರೆ ಕುಡ್ಕೊಂಡು ನಿನ್ನ ಹೆಸರು ಬರೆದ್ಬಿಟ್ಟು ಮಾತ್ರೆ ಕುಡ್ಕೊಂಡು ನಾನು ಸತ್ತಾಯ್ತೀನಿ ಅಂತಂತೇಳಿ ಟಾರ್ಚರ್ ಕೊಟ್ಟು ಶನಿವಾರ ದಿನ ಫೋನಲ್ಲೆಲ್ಲ ಇದು ಮಾಡಿ ಮಾತಾಡಿ ಅಲ್ಲೇ ಎಲ್ಲೋ 1 ಗಂಟೆ ಮಾತಾಡ್ದಂತ ನನ್ನ ಮಗಳು ಮಾತಾಡಿ ಅಲ್ಲಿಂದ ಬಂದು ಅವಳು ಅಲ್ಲಿ ಏನೋ ಅವನು ನೀನು ಸತ್ತಾಗೋ ನಾನು ಸತ್ತಾಯ್ತೀನಿ ಅಂತ ಸುಮ್ಮನೆ ಸುಳ್ಳು ಹೇಳಿ ನನ್ನ ಮಗಳಿಗೆ. ಅಮ್ಮಾಯಿಗೆ ನನ್ನ ಮಗಳಿಗೆ ಏನಂದ್ರೆ ಏನೂ ಗೊತ್ತಿಲ್ಲ ಸರ್, ಏನು ಸಿಕ್ಕಾಬಟ್ಟೆ ಊರೆಲ್ಲ ಓಡಾಡ್ಕ ತಿರುಗಾಡ್ಕಿದ್ಲು ಸರ್ ನನ್ನ ಮಗಳು, ಇಷ್ಟು ಚೆನ್ನಾಗಿ ಗೊತ್ತ ಸರ್, ಭಾಳ ಚೆನ್ನಾಗಿ ಸಾಕಿದ್ದೆ ನನ್ನ ಮಗಳ, ಅಷ್ಟು ಚೆನ್ನಾಗಿ ಸಾಕಿದ್ದೆ, ಯಾರು ನನ್ನ ಮಗಳು ಕೆಟ್ಟವನು ಅಂತ ಹೇಳ್ತಿರಲಿಲ್ಲ ಸರ್. ಅವನೇಲ್ಲ ಮಾತ್ರೆ ಕೊಡಿಸ್ಬಿಟ್ಟು ಅಲ್ಲೇ ಅಂಗಡಿಲಿ ಇದ್ರ ಹತ್ರ ಕಂಪ್ಯೂಟರ್ ಸೆಂಟರ್ ಹತ್ರ ಗೊಬ್ಬರದ ಅಂಗಡಿಗಳಿದೆ ಅಲ್ಲೆಲ್ಲ ಮಾತ್ರೆ ತೆಗೆದು ಕೊಟ್ಬಿಟ್ಟಿದ್ದಾನೆ. ಮಾತ್ರೆ ತೆಗೆದು ಕೊಟ್ಟು ಕೇಳಿದೆ ನಾನು ಯಾಕವ ಹಿಂಗೆ ಮಾಡ್ಕೊಂಡೆ ಅಂತ. ನಾವು ಏನು ಮಾತ್ರೆ ತಿಂದಿದ್ದೆ ಹೇಳುವಂತ ಇಲ್ಲಿ ಅಷ್ಟೊತ್ತಿಗೆ ಶನಿವಾರ ಸಾಯಂಕಾಲ ನಾನು ಇರಲಿಲ್ಲ, ನಾನು ಸ್ಕೂಲ್ಗೆ ಹೋಗಿದ್ದೆ. ಸ್ಕೂಲ್ಗೆ ಬಿಟ್ಬಿಟ್ಟು ಬಂದಬೇಕಾದ್ರೆ ಮನೆಯಲ್ಲಿದ್ದಳು ನನ್ನ ಹೆಂಡತಿನೂ ಮನೆಯಲ್ಲಿದ್ದಳು ಶನಿವಾರ ಸಾಯಂಕಾಲ ಮಧ್ಯಾಹ್ನ. ಆವಾಗ ಪಕ್ಕದ ಮನೆಯವರು ನೋಡೇ ನಿನ್ನ ಮಗಳು ವಾಮಿಟ್ ಮಾಡ್ಕೊತಾವಳೆ, ಬಂದು ನೋಡೆ ಏನು ಅಂತ ಹೇಳಿದ್ರು ಪಕ್ಕದ ಮನೆ ಭಾಗ್ಯಮ್ಮ ಅಂತ. ಆವಾಗ ನಾನು ಹೆಂಡತಿ ಹೋಗಿ ನೋಡೋಳೆ, ಅಲ್ಲಿ ಮನೆ ಹಿಂಭಾಗ ಗಲ್ಲಿಲಿ ನೊರನೊರೆ ಅಂತಾರೆ ಕಕ್ಕಿ ಎಲ್ಲ ಇದು ಮಾಡಿ ಈ ಅಷ್ಟೊತ್ತಿಗೆ ಇಲ್ಲಿ ಸೋಪನ್ನ ಪೌಡ್ರೆಲ್ಲ ಹಾಕ್ಸಿ ಎಲ್ಲ ಕುಡಿಸಿ ಇಲ್ಲೇ ವಾಮಿಟ್ ಎಲ್ಲ ಮಾಡಿಸಿದ್ರು. ಆದರೂ
ಆದರೂ ಆಗಲಿಲ್ಲ. ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದೀವಿ, ಕಂಪ್ಲೇಂಟ್ ಕೊಟ್ಟು ಅವ್ರನ್ನ ಹುಡುಕಾಟ ಮಾಡ್ತಿದ್ದಾರೆ ಪೊಲೀಸ್ನವರು. ಎಫ್ ಐ ಆರ್ ಎಲ್ಲ ಆಗಿದೆ, ನಮ್ಗೆ ಇನ್ನೂ ಸಿಕ್ಕಿಲ್ಲ. ಅವನೆಲ್ಲ ಎಸ್ಕೇಪ್ ಆಗಿಬಿಟ್ಟಿದ್ದಾನೆ. ಅವ್ನಿಗೆ ಏನಾಗಬೇಕು ಸರ್? ನನ್ನ ಮಗಳಿಗೆ ಆದದ ಗತಿ ಬೇರೆ ಮಕ್ಕಳು ಯಾವ ಮಕ್ಕಳಿಗೂ ಆಗಬಾರ್ದು. ನಿಮ್ಗೆ ಐದು ಕುಸ್ಕೊಡಪ್ಪ ಸರ್ ಅಷ್ಟೇ, ಇನ್ನು ಏನು ಕೇಳಲ್ಲ. ಶಿಕ್ಷೆ ಹಾಕೊಂಬ ಸರ್ ಆ ಸುಳೆ ಮಗನಿಗೆ. ನೀನಲ್ಲಿ ಏನು ಸರ್, ಯಾವುದೋ ಊರಿಂದ ಬಂದು ನಮ್ಮ ಮನೆಗೆ ಬಿರಿಗಾಳಿ ಥರ ಬಂದು ನಮ್ಮ ಮನೇನ ಹಾಳು ಮಾಡಿಬಿಟ್ಟ ಸರ್ ಅಷ್ಟೇ. ಎಲ್ಲ ಶಿಕ್ಷೆ ಆಗಬೇಕು ನಮಗೆ, ಏನಿಲ್ಲ. ನಿಮ್ಗೇನು ಹೇಳ್ಕತ್ತಿರಲ್ಲ ಮಗಳು, ಏನಾಯ್ತು? ಏನು ಹೇಳ್ಕತ್ತ ಇರಲಿಲ್ಲ ಸರ್. ಅವಳು ಸುಮ್ಮನೆ ಮನೆಗೆ ಬಂದು ಸಪ್ಪಗಿರೋದು, ಕಂಪ್ಯೂಟರ್ ಕ್ಲಾಸ್ಗೆ ಹೋಗ್ತಿದ್ಲು, ಬರ್ತಾಯಿದ್ಲು, ಮನೆಗೆ ಬಂದ ತಕ್ಷಣ ಸಪ್ಪಗಾಗ್ತಾಯಿದ್ಲು. ಯಾಕೆ ಹಿಂಗೆ ಮಾಡ್ತಾಯಿದ್ಯಾ, ಏನು ಏನೇ ಪ್ರಾಬ್ಲಮ್ ಅಂತ ಕೇಳ್ತಾಯಿದ್ರು. ಅವಳು ಏನೂ ಹೇಳ್ತಾ ಇರಲಿಲ್ಲ, ಯಾವಾಗಲೂ ಸಪ್ಪಗೆ ಇರ್ತಾ ಇದ್ಲು ನನ್ನ ಮಗಳು. ಅಮ್ಮ ಅಮ್ಮ ಅಂತ ಕೂಗಿ ನಿನಗೆ ಇಲ್ಲ ಓಡಾಡ್ತಿದ್ಲು ನನ್ನ ಮಗಳು. ಇವತ್ತು ಇಲ್ದಂಗೆ ಆದ್ಲು ನನ್ನ ಮಗಳು. ಅವನು ಹೋಯ್ತಾ ಬತ್ತಾ ಅವಳಿಗೆ ಟಾರ್ಚರ್ ಕೊಡ್ತಾ ಇದ್ನಂತೆ. ಮಾತ್ರೆ ಆಯ್ತಾ ಕೈಯಲ್ಲೇ, ತಗೋ ಕುಡಿ, ನಾನು ಕುಡಿತೀನಿ ನೀನು ಸಾಯಿ ಅಂತೆಲ್ಲ ಹಿಂಸೆ ಕೊಡ್ತಾ ಇದ್ದಂತೆ. ಒಂದಿನ ಹೇಳಿದ್ಲು, ಅಮ್ಮ ನನಗೆ ಇರೋಕ್ಕಾಯ್ತಾಯಿಲ್ಲ ಅಮ್ಮ, ಅವನಿಂದ ತುಂಬ ಟಾರ್ಚರ್ ಆಗ್ತಾ ಇದೆ ಅಂತ. ಆದರೂ ಇರೋ ಆಯಿತು ಅಂದ್ಬಿಟ್ಟು ನಮ್ಮ ಯಜಮಾನ್ರಿಗೆ, ನಮ್ಮ ಮೈದಬ್ಬ ಅವ್ರಿಗೆಲ್ಲ ಹೇಳಿದೆ. ಅವ್ರು ಹೋಗಿ ಅಟ್ಯಾಕ್ ಮಾಡಿದ್ರು ಅವನ್ನ. ಆವಾಗ ಅವನು ಅದೇ ದ್ವೇಷ ಇಟ್ಕೊಂಡು ನನ್ನ ಮಗಳನ್ನ ಈ ಥರ ಇದು ಮಾಡಿಬಿಟ್ಟ. ಕಡೆದಾಗಿ ಹೇಳಿದ್ಲು ಅವನ ಬಗ್ಗೆ ನಿಮ್ಮ ಮಗಳು? ಕಡೆದಾಗಿ ಏನು ಹೇಳಲೇ ಇಲ್ಲ, ಲಾಸ್ಟದ್ವರೆಗೂ ಹೇಳಲೇ ಇಲ್ಲ ಅವಳು ಏನು. ಅವನ ವಿಷಯ ನನ್ನ ವಿಷಯ ಎತ್ತಬೇಡ ಅಂತಲೇ ಕೂಡ ಹೇಳಿ ಅವನ ಕಂಡೀಷನ್ ಮಾಡಿಬಿಟ್ಟಿದ್ದೇನೋ. ಅದಕ್ಕೆ ನನ್ನ ಅವನ ವಿಷಯನೇ ಎತ್ತಲಿಲ್ಲ ಅವಳು. ಅವಳಾಗಿದ್ದ ಅವಳೇ ಒಳಗಡೆ ಹೊಟ್ಟೆ ಒಳಗಡೆ ಅವನ ಪ್ರೀತಿನ ಇಟ್ಕೊಂಡು ಸತ್ತೋದ್ಲು. ಚೆನ್ನಾಗಿ ನನ್ನ ಮಗಳು ಹೀರೋಯಿನ್ ಇದ್ದಂಗಿಲ್ಲ ಸರ್. ನನ್ನ ಮಗಳು ನನ್ನ ಏನು ಸರ್, ಯಾವ್ದ್ರಲ್ಲಿ ಏನು ಕಡಿಮೆ ಮಾಡಿಲ್ಲ ಸರ್. ಆಟೋ ಡ್ರೈವರ್ ಮಗಳಂಗೆ ಕಾಣಿಸ್ತಾ ಇಲ್ಲ ಅವಳು, ಆಫೀಸರ್ ಮಗಳಂಗೆ ಸಾಕಿದ್ದೀನಿ ಸರ್ ನನ್ನ ಮಗಳನ್ನ. ನನ್ನ ಮಗಳಿಗೆ ಅದು ಗತಿನ ಇನ್ನು ಆ ಹುಡುಗಿರು ಆಗಬಾರ್ದು ಸರ್. ನನ್ನ ಮಗಳಿಗೆ ಏನೇನು ನ್ಯಾಯ ದೊರಕಿಸ್ಕೊಡಿ ನನ್ನ ಮಗಳಿಗೆ. ನನ್ನ ಮಗಳಿಗೆ ಮೋಸ ಆಗಿದೆ, ಅವಳು ಆತ್ಮಕ್ಕೆ ಶಾಂತಿ ಕೊಡಿ. ಇನ್ನು ಬೇರೆ ಹೆಣ್ಮಕ್ಳಿಗೆ ಯಾವ ಥರನೂ ಶಿಕ್ಷೆ ಆಗಬಾರ್ದು ಈ ಥರ ಲೋಫರ್ ನನ್ನ ಮಗನಿಂದ. ಅವನಿಗೆ ಶಿಕ್ಷೆ ಕೊಡಿ. ಶೋಭಾ ವೇಣುಗೋಪಾಲ್.